ಸ್ಯಾಂಡಲ್ವುಡ್ ನಟಿ ಅಮೂಲ್ಯಗೆ ಕಂಕಣ ಬಲ ಕೂಡ ಬಂದಿದೆ. ಇದೀಗ ಬೆಂಗಳೂರಿನ ಶ್ರೀ ಸಾಯಿ ಪ್ಯಾಲೇಸ್ನಲ್ಲಿ ವಿವಾಹ ನಿಶ್ಚಿತಾರ್ಥ ಸಮಾರಂಭ ನಡೀತಾ ಇದೆ. ಗುರು ಹಿರಿಯರ ನಿಶ್ಚಯದ ಮೇರೆಗೆ ಅಮೂಲ್ಯ ಜಗದೀಶ್ ಕೈ ಹಿಡಿತಾ ಇದ್ದಾರೆ. ನಟಿ ಅಮೂಲ್ಯ ಹಾಗೂ ಮಾಜಿ ಕಾರ್ಪೊರೇಟರ್ ರಾಮಚಂದ್ರ ಅವರ ಪುತ್ರ ಜಗದೀಶ್ಗೆ ನಿಶ್ಚಿತಾರ್ಥ ನೆರವೇರ್ತಾ ಇದೆ. ಈ ನಿಶ್ಚಿತಾರ್ಥ ಸಮಾರಂಭದಲ್ಲಿ ಜರತಾರಿ ಸೀರೆ ಉಟ್ಟಿರುವ ಅಮೂಲ್ಯ ಜಗದೀಶ್ ಕೈಗೆ ಸಾಲಿಟೇರ್ ರಿಂಗ್ ಅನ್ನು ತೊಡಿಸಲಿದ್ದಾರೆ. ಇಂಡೋ ಏಷ್ಯನ್ ಸ್ಟೈಲ್ನಲ್ಲಿ ಮಿಂಚುತ್ತಾ ಇರತಕ್ಕಂಥ ಜಗದೀಶ್ ಅಮೂಲ್ಯಗೆ ಡೈಮಂಡ್ ರಿಂಗ್ ಅನ್ನು ತೊಡಿಸಲಿದ್ದಾರೆ. ರಾಜರಾಜೇಶ್ವರಿ ನಗರದ ಶ್ರೀ ಸಾಯಿ ಪ್ಯಾಲೇಸ್ನಲ್ಲಿ ಸಂಭ್ರಮ ಮನೆ ಮಾಡಿದೆ. ಗುರು ಹಿರಿಯರ ಅನುಮತಿಯ ಮೇರೆಗೆ ನಿಶ್ಚಯವಾದ ಈ ಮದುವೆಗೆ ಕಳೆದ ವಾರ ಹೆಣ್ಣು ನೋಡುವ ಶಾಸ್ತ್ರ ಮಾಡಲಾಗಿದೆ. ದೃಶ್ಯದಲ್ಲಿ ನೀವೀಗ ನೋಡ್ತಾ ಇದ್ದೀರಾ, ನಿಶ್ಚಿತಾರ್ಥದ ಸಂಭ್ರಮದಲ್ಲಿ ನಟಿ ಅಮೂಲ್ಯ ಇದ್ದಾರೆ. ಜರತಾರಿ ಸೀರೆ ಉಟ್ಟು ನೀಲಿ ಬಣ್ಣದ ಸೀರೆಯನ್ನು ಉಟ್ಟು ಬರ್ತಾ ಇರತಕ್ಕಂಥದ್ದು ಇದು ರಾಜರಾಜೇಶ್ವರಿ ನಗರದಲ್ಲಿ ಇರತಕ್ಕಂಥ ಶ್ರೀ ಸಾಯಿ ಪ್ಯಾಲೇಸ್ನಲ್ಲಿ ಒಂದು ರೀತಿ ಸಂಭ್ರಮ ಮನೆ ಮಾಡಿದೆ. ಪ್ರಮುಖವಾಗಿ ಸ್ಯಾಂಡಲ್ವುಡ್ನ ನಾಯಕ ನಟ ಗಣೇಶ್ ಮತ್ತು ಅವರ ಪತ್ನಿ ಅವರ ಮುಂದಾಳತ್ವದಲ್ಲಿ ಈ ಒಂದು ನಿಶ್ಚಿತಾರ್ಥ ಮತ್ತು ಮದುವೆ ನಡೀತಾ ಇರತಕ್ಕಂಥದ್ದು. ಯಾಕೆಂತಂದ್ರೆ ಗಣೇಶ್ ಅವರ ಪತ್ನಿ ಶಿಲ್ಪಾ ಗಣೇಶ್ ಅವರಿಗೆ ಎರಡೂ ಕಡೆಯಿಂದ ಸಾಕಷ್ಟು ಹತ್ತಿರದ ಪರಿಚಯ ಇತ್ತು. ಅಮೂಲ್ಯ ಕಡೆಯವರು ತುಂಬ ಪರಿಚಯ ಇದ್ದರು, ಹಾಗೆಯೇ ಎಕ್ಸ್ ಕಾರ್ಪೊರೇಟರ್ ಮನೆಯವರು ಕೂಡ ತುಂಬ ಪರಿಚಯ ಇತ್ತು. ಹಾಗಾಗಿ ಗುರು ಹಿರಿಯರೇ ನಿಂತು ನೋಡಿ ಮಾಡಿರತಕ್ಕಂಥ ಮದುವೆಗೆ ಅಮೂಲ್ಯ ಆರಂಭದಲ್ಲಿ ಒಪ್ಪಿಗೆಯನ್ನು ಸೂಚಿಸಿದ್ರು. ಅದರಂತೆ ಇವಾಗ ನಿಶ್ಚಿತಾರ್ಥ ಕಾರ್ಯ ಕೂಡ ನಡೀತಾ ಇದೆ. ಕಂಕಣ ಬಲ ಈಗ ಅಮೂಲ್ಯಗೆ ಕೂಡ ಬಂದಿದೆ. ಬೆಂಗಳೂರಿನ ಶ್ರೀ ಸಾಯಿ ಪ್ಯಾಲೇಸ್ನಲ್ಲಿ ವಿವಾಹ ನಿಶ್ಚಿತಾರ್ಥ ಸಮಾರಂಭ ನೀವೀಗ ನೋಡ್ತಾ ಇದ್ದೀರಾ. ದೃಶ್ಯಗಳಲ್ಲಿ ಅಮೂಲ್ಯ ಅವರ ನಿಶ್ಚಿತಾರ್ಥ ಸಮಾರಂಭ ಈಗ ನಡೀತಾ ಇದೆ. ಗುರು ಹಿರಿಯರ ನಿಶ್ಚಯದ ಮೇರೆಗೆನೆ ಅಮೂಲ್ಯ ಅವರು ಜಗದೀಶ್ ಅವರ ಕೈ ಹಿಡಿತಾ ಇದ್ದಾರೆ. ಜಗದೀಶ್ ಅವರು ಮಾಜಿ ಕಾರ್ಪೊರೇಟರ್ ರಾಮಚಂದ್ರ ಅವರ ಪುತ್ರ. ಅವರು ಕೂಡ ಬಿಸ್ನೆಸ್ ಮ್ಯಾನ್ ಅಂತ ಗೊತ್ತಾಗಿದೆ. ಅವರು ಒಪ್ಪಿ ಇಬ್ಬರು ಕೂಡ ಪರಸ್ಪರ ಒಪ್ಪಿ ಈ ಮದುವೆಗೆ ಸಕಲ ತಯಾರಿಯನ್ನು ಕೂಡ ಮಾಡಲಾಗ್ತಾ ಇದೆ. ಇನ್ನು ಮದುವೆಯ ದಿನಾಂಕ ನಿಶ್ಚಯವಾಗಿಲ್ಲ, ಆದರೆ ಈಗ ಒಂದು ರೀತಿಯಲ್ಲಿ ಮದುವೆ ಅಲ್ಲದಿದ್ದರೂ ಕೂಡ ಮದುವೆಯ ಎಲ್ಲ ಸಂಭ್ರಮ ಅಲ್ಲಿ ಕಳೆ ಕಟ್ಟಿದೆ. ಈಗ ನಡೀತಾ ಇರತಕ್ಕಂಥದ್ದು ನಿಶ್ಚಿತಾರ್ಥ ಕಾರ್ಯಕ್ರಮ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಪಡೆಯೋಣ. ನಮ್ಮ ಪ್ರತಿನಿಧಿ ಭಾರತಿ ನಮ್ಮ ಜೊತೆ ಇವಾಗ ಅಲ್ಲಿಂದ ನೇರ ಸಂಪರ್ಕದಲ್ಲಿದ್ದಾರೆ. ಎಸ್ ಭಾರತಿ, ಅಮೂಲ್ಯ ಅವರ ನಿಶ್ಚಿತಾರ್ಥ ಕಾರ್ಯಕ್ರಮ ಎಲ್ಲವೂ ಕೂಡ ಮುಕ್ತಾಯವಾಯ್ತಾ? ಯಾರೆಲ್ಲ ಬಂದಿದ್ರು, ಹೇಗಿತ್ತು ಆ ಸಂಭ್ರಮದ ವಾತಾವರಣ? ಎಸ್ ಅರವಿಂದ್, ಇದೀಗ ಶುರುವಾಗಿದೆ ಅಮೂಲ್ಯ ಅವರ ನಿಶ್ಚಿತಾರ್ಥ ಸಮಾರಂಭ. ಇನ್ನೂ ಏನು ರಿಂಗ್ ತೊಡಸಾಗಿಲ್ಲ, ಯಾಕಂದ್ರೆ ಈವ್ನಿಂಗ್ ಆ ಪ್ರೋಗ್ರಾಮ್ ಇದೆ. ಇದೀಗ ಹೋಮವನ್ನು ಮಾಡ್ತಾ ಇದ್ದಾರೆ ಒಕ್ಕಲಿಗ ಸಮುದಾಯದ ಪ್ರಕಾರ. ಒಂದು ಹೋಮ ಮಾಡಿ ಈವ್ನಿಂಗ್ ವೇಳೆಗೆ ರಿಂಗ್ ಅನ್ನು ತೊಡಿಸಿ ಆ ನಂತರ ಗಣ್ಯಾತಿ ಗಣಿಯರು ಏನು ವಧುವರರಿಗೆ ನೂತನವಾಗಿ ಏನು ರೆಡಿ ಮದುವೆಗೆ ರೆಡಿ ಆಗ್ತಿದ್ದಾರೆ, ಆ ವಧುವರರಿಗೆ ಆಶೀರ್ವದಿಸಲಿದ್ದಾರೆ. ಇದೀಗ ನಾನು ಮಾತಾಡ್ತೀನಿ, ಅದಕ್ಕಿಂತ ಮುಂಚೆ ನನ್ನ ಜೊತೆಗೆ ಜಗದೀಶ್ ಅವರಿದ್ದಾರೆ. ಅವರು ಅಮೂಲ್ಯರನ್ನ ಕೈ ಹಿಡಿದಿರುವಂತಹ ವರ. ಬನ್ನಿ, ಅವ್ರನ್ನೇ ಮಾತಾಡ್ಸೋಣ, ಮದುವೆ ಡೀಟೇಲ್ಸ್ ಎಲ್ಲ ಅವ್ರನಿಂದನೇ ತಿಳ್ಕೊಳ್ಳೋಣ. ಹಾಯ್. ಓಕೆ, ಮದುಮಗನ ಕಡೆ ಕಾಣಿಸ್ತಾ ಇದೆ ಈಗಲೇ. ಯಾವಾಗ ಮದುವೆ ಫಿಕ್ಸ್ ಆಗುತ್ತೆ? ಮೇ 11th ಆ್ಯಂಡ್ 12th ಆ್ಯಂಡ್ 20th ಆ್ಯಂಡ್ 21st ಡೇಟ್ ಕೊಟ್ಟಿದ್ದಾರೆ. ನಮ್ಮ ಜಾತಕಕ್ಕೆ ನಮ್ಮ ನ್ಯೂಮರಾಲಜಿ ಅಸ್ಟ್ರಾಲಜಿಗೆ ತುಂಬ ಚೆನ್ನಾಗಿ ಬರುತ್ತೆ ಅಂತ. ನಾವು ರಾಜರಾಜೇಶ್ವರಿ ನಗರಲ್ಲೇ ಮಾಡಬೇಕು ಅನ್ನೋ ಒಂದು ಇದೆ, ಯಾಕಂದರೆ ನಾವು ಹುಟ್ಟಿದವರು ಬೆಳೆದಿದ್ದು ರಾಯೇಶ್ವರಿ ನಗರ, ಆಮೇಲೆ ತಂದೆ ರಾಯೇಶ್ವರಿ ವಿಧಾನಸಭಾ ಕ್ಷೇತ್ರದಲ್ಲಿ ಭಾಳಷ್ಟು ಜನ ಸಂಪಾದನೆ ಮಾಡಿದ್ದಾರೆ. ಸೊ ಅಲ್ಲೇ ಮಾಡಬೇಕು ಅಂತಿರೋದ್ರಿಂದ ಚೌಟಿನ ಫೈನಲ್ ಆಗಿಲ್ಲ. ಹೇಗೆ ಪಟಾಯಿಸಿದ್ರಿ ಗೋಲ್ಡನ್ ಗರ್ಲನ್ನು? ಪಟಾಯಿಸೋದು ಕ್ವಶನ್ ಬರಲ್ಲ ಮೇಡಮ್, ಯಾಕೆ ಅಂತಂದರೆ ಇದು ನಮಗೆ ಒಂದು ಪ್ರಪೋಸಲ್ ಥರ ಬಂದಿದ್ದರಿಂದ. ಟು ಬಿ ಆನೆಸ್ಟ್, ನಾವು ಆವತ್ತು ಫಂಕ್ಷನ್ ಬಂದಾಗ ವಿ ಡಿಂಟ್ ಗೆಟ್ ಮಚ್ ಟು ಟಾಕ್. ನಾವು ಒಂದು ಎರಡು ಸಲ ಮಾತಾಡಿದ್ವಿ ನಮ್ಮ ಇಂಟ್ರೆಸ್ಟು ಅಂಥದ್ರ ಬಗ್ಗೆ ಮಾತಾಡಿದಾಗ ವಿ ಥಾಟ್ ವಿ ಮೇಕ್ ಎ ಗುಡ್ ಪೇರ್ ಅಂತ. ಸೊ ಎಲ್ಲ ತುಂಬ ದೊಡ್ಡ ನನಗೆ ತುಂಬ ಖುಷಿಯಾದ ವಿಷಯ ಅಂತಂದರೆ ಎಲ್ಲ ದೊಡ್ಡ ದೊಡ್ಡವರು ನಿಂತು ಎಲ್ಲ ಎಲ್ಲ ಥರ ಆ್ಯಂಗಲಿಂದ ನಮ್ಮ ಆ್ಯಂಗಲಿಂದ ಅವ್ರ ಆ್ಯಂಗಲಿಂದ ಎಲ್ಲ ಥರ ಯೋಚನೆ ಮಾಡಿ ಮಾಡಿಕೊಟ್ಟಿರೋದು ನಂಗೆ ತುಂಬ ಖುಷಿ ಥರ ವಿಷಯ. ಪಕ್ಕಾ ಅರೇಂಜ್ ಮ್ಯಾರೇಜ್ ಅಂತ ಹೇಳ್ತಿದ್ದೀರ? ಓಕೆ, ನಿಮ್ಮ ಕಾಸ್ಟ್ಯೂಮು ಯಾವ ಥರ ಇರುತ್ತೆ ಟೈಮಲ್ಲಿ, ಅಂದರೆ ಈ ರಿಂಗ್ ತೊಡಿಸೋ ಟೈಮ್ನಲ್ಲಿ? ಈಗ ರೆಡಿ ಆಗ್ತಾ ಇದ್ರೆ ಇನ್ನೂ ಮೇಕಪ್ ಹಾಕೊಂಡಿಲ್ಲ ನೀವು, ಗೊತ್ತಾಯ್ತು. ನಿಮ್ಮ ಮತ್ತೆ ಅಮೂಲ್ಯ ಅವರ ಕಾಸ್ಟ್ಯೂಮ್ ಯಾವ ಥರ ಇರುತ್ತೆ ಅಂತ ಒಂದು ಸ್ವಲ್ಪ ಇಂಟ್ರೊಡ್ಯೂಸ್ ಮಾಡ್ಕೊಳ್ಳಿ. ಕಂಪ್ಲೀಟ್ಲಿ ಸಂಪ್ರದಾಯವಾಗಿರುತ್ತೆ, ನಮ್ಮ ಹಿಂದೂ ಮತ್ತು ಒಕ್ಕಲಿಗ ಸಂಪ್ರದಾಯ ಏನಿತ್ತು ಅದ್ರ ಪ್ರಕಾರ ಇರುತ್ತೆ. ಅವರು ಸ್ಯಾರಿ ಹಾಕೊಳ್ತಿದ್ದಾರೆ, ಇವತ್ತು ಅವರು ಗ್ರೀನ್ ಇದು ಜೊತೆ ಪಿಂಕ್ ಕಾಂಬಿನೇಷನ್ ಸ್ಯಾರಿ ಹಾಕೋತಾಗ್ಬೋದು ಮೋಸ್ಟ್ಲಿ. ನಾನು ಇಂಡೋ ವೆಸ್ಟರ್ನ್ ಪರೇಶ್ ಲಾಂಬಾ ಡಿಸೈನ್ ಮಾಡೋದು ಹಾಕೊಳ್ತಾ ಇದ್ದೆ. ನಾನು ಈಗಾಗಲೇ ಅಮೂಲ್ಯ ಅವರ ಫ್ಯಾಮಿಲಿನ ಮಾತಾಡಿಸಿದೆ, ಅವರು ಸಂಪೂರ್ಣ ಅವ್ರ ನೆಕ್ಸ್ಟ್ ಸಿನಿಮಾಗಳಿಗೆ ಜಗದೀಶ್ ಅವರ ಒಪಿನಿಯನ್ನೇ ಮುಖ್ಯ, ಸಿನಿಮಾ ಮಾಡ್ತಾರೋ ಬಿಡ್ತಾರೋ ಅನ್ನೋದು ಜಗದೀಶ್ ಅವ್ರ ಮೇಲೆ ಡಿಪೆಂಡ್ ಅಂತ ಹೇಳಿದ್ರು. ನೀವು ಹೇಗೆ ಗೋಲ್ಡನ್ ಗರ್ಲ್ಗೆ ಮತ್ತೆ ಬಣ್ಣ ಹಚ್ಚೋದಕ್ಕೆ ಒಪ್ಪಿಗೆ ಕೊಡ್ತೀರಾ? ನನ್ನ ಕಡೆಯಿಂದ ನಿಮ್ಮ ಚಾನೆಲ್ ಎನ್ಒ ಸಿ ಕೊಡ್ತಾ ಇದ್ದೀನಿ. ಓಕೆ, ನೋ ಅಬ್ಜೆಕ್ಷನ್, ಸರ್ಟಿಫಿಕೇಟ್ ಕೊಟ್ಟಾಯ್ತು ಜಗದೀಶ್ ಅವರು. ಇನ್ನು ಅಮೂಲ್ಯ ಮದುವೆ ಆದ ನಂತರನೂ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತಾರೆ ಇದ್ದಾರೆ ಅಂತ ಗೊತ್ತಾಯ್ತು. ಫ್ರೆಂಡ್ಸ್ ಎಲ್ಲ ಇದ್ದಾರೆ ಮಾತಾಡೋದಕ್ಕೆ ಕಾಯ್ತಿದ್ದಾರೆ, ಏನು ಹೇಳ್ತಾರೆ ಅಂತ ಕೇಳ್ಬಿಡಲ್ಲ ಅಲ್ವಾ? ಓಕೆ, ಯಾರನ್ನು ಮಾತಾಡ್ಸೋಣ?
ಹಾಯ್ ಧ್ರುವ ಅಂತ ಒಳ್ಳೆ ಇದರಲ್ಲೇ ಓದಿರುವಂತದ್ದು ನೀವು ಎಂ ಬಿ ಎನ ಲಂಡನ್ ಅಲ್ಲಿ ಮಾಡಿದ್ದೀರಾ ಕ್ಲಾಸ್ಮೇಟ್ ಅಲ್ಲಿ ಅಲ್ಲಿನ ಕ್ಲಾಸ್ಮೇಟ್ಸ್ ಅಲ್ಲಿಂದ ಬಂದಿದ್ದಾರೆ ಸೂಪರ್ ಹೇಳಿ ಇಲ್ಲ ಇದು ಅವ್ರು ಹೇಳಿದಾಗೆ ಇದು ಒಳ್ಳೆ ಅರೇಂಜ್ ಮ್ಯಾರೇಜ್ ಇದು ನಾವು ಅನ್ಕೊಂಡಿರಲಿಲ್ಲ ಈ ತರ ಆಗುತ್ತೆ ಅಂತ ಎಲ್ಲದಕ್ಕಿಂತ ಮಿಗಿಲಾಗಿ ಏನು ಹೇಳಬೇಕು ಅಂದ್ರೆ ಒಳ್ಳೆ ಜನನ ಸೇರ್ತಾ ಇದ್ದಾರೆ ಸೋ ಇದು ಇಲ್ಲಿ ತುಂಬಾ ಇಂಪಾರ್ಟೆಂಟ್ ಜಗದೀಶ್ ಅವರನ್ನು ಅಷ್ಟೇ ಅಷ್ಟೇ ಒಳ್ಳೆ ಕ್ಯಾಲಿಬರ್ ಇರುವಂತ ಮನುಷ್ಯ ಮತ್ತೆ ಅಮೂಲ್ಯ ಅವರು ಅಷ್ಟೇ ಅವರಿಗೂ ಎಲ್ಲೂ ಒಂದು ಬ್ಯಾಡ್ ರಿಮಾರ್ಕ್ ಇಲ್ಲ ಸೋ ಒಳ್ಳೆ ಜನ ಒಳ್ಳೆ ಇದನ್ನಾಗ್ತಾ ಇದೆ ಎಲ್ಲ ಒಳ್ಳೆದಾಗ್ತಾ ಇದೆ ಒಳ್ಳೆದಾಗ್ಲಿ ಅಂತ ವಿಶ್ ಇದೀಗ ವಿವಾಹ ಏನು ವಿವಾಹ ನಿಶ್ಚಿತಾರ್ಥ ಸಮಾರಂಭ ನಡೀತಾ ಇದೆ ಇನ್ನೂ ರಿಂಗ್ ತೊಡಿಸಿಲ್ಲ ಜಗದೀಶ್ ಅವರು ಅಮೂಲ್ಯ ಕೈಗೆ ಸಾಲಿಟರಿ ರಿಂಗ್ ತೊಡಿಸಲಿದ್ದಾರಂತೆ ಇನ್ನು ಅಮೂಲ್ಯ ಜಗದೀಶ್ ಅವ್ರ ಕೈಗೆ ಡೈಮಂಡ್ ರಿಂಗ್ ತೊಡಿಸ್ತಾರಂತೆ ಅದನ್ನು ಕೂಡ ನೆಕ್ಸ್ಟ್ ನೋಡ್ಬೋದು ಒಟ್ಟಾರಿಯಾಗಿ ಒಂದು ಗೋಲ್ಡನ್ ಗರ್ಲ್ ಏನು ಚಲನಚಿತ್ರದ ಮೂಲಕ ಏನು ಹೆಸರು ಮಾಡಿದಂತಹ ನಟಿ ಮದುವೆ ಆಗ್ತಿದ್ದಾರೆ ಕಂಕಣ ಭಾಗ್ಯ ಕೂಡಿ ಬಂದಿರೋದೆ ಅನ್ನೋದೇ ದೊಡ್ಡ ವಿಷಯ ನಂತರ ಕೂಡ ಸಿನಿಮಾದಲ್ಲಿ ಕಾಣಿಸ್ಕೊಳ್ತಿರ ಇದ್ದಾರೆ ಅನ್ನೋದು ಕೂಡ ಇದು ರಿವೀಲ್ ಮಾಡಿದ್ರು ಜಗದೀಶ್ ಅವರು ನಿಜಕ್ಕೂ ಹೇಳ್ಬೇಕಂದ್ರೆ ಒಂದು ಸಾಂಪ್ರದಾಯಿಕವಾಗಿ ಒಂದು ವಿವಾಹ ನಿಶ್ಚಿತಾರ್ಥ ಸಮಾರಂಭ ನಡೀತಾ ಇದೆ ಅಂತ ಹೇಳ್ಬೋದು ಎಸ್ ಥ್ಯಾಂಕ್ ಯು ಭಾರತಿ ತಮ್ಮೆಲ್ಲ ಮಾಹಿತಿಗಾಗಿ ನಿಜಕ್ಕೂ ಅವರ ಫ್ರೆಂಡ್ಸ್ ಮಾತು ಅಂದ್ರೆ ಇಬ್ರಿಗೂ ಒಂದೇ ರೀತಿಯಾದಂತಹ ಕ್ಯಾಲಿಬರ್ ಇದೆ ಅಂದ್ರೆ ಈಡು ಜೋಡು ಅಂತಾರೆ ನಮ್ ಕಡೆ ಎಲ್ಲ ಈಡು ಜೋಡು ಎರಡೂ ಕೂಡ ಒಪ್ಪಿಗೆ ಆಗಿದೆ ಸರಿಯಾಗಿದೆ ಇಬ್ರಿಗೂ ಅಂತನ್ಬಿಟ್ಟು ಒಟ್ಟಾರೆ ಅಮೂಲ್ಯಗೆ ಅಂದ್ರೆ ಚಿಕ್ಕ ವಯಸ್ಸು ಇನ್ ಮುಂದೆ ಸಿನಿಮಾದಲ್ಲಿ ಮಾಡ್ತಾರಾ ಇಲ್ವಾ ಅವ್ರನ್ನ ನಾವು ಮಿಸ್ ಮಾಡ್ಕೋತೀವ ಅಂತ ಹೇಳಾಗ್ತಾ ಇತ್ತು ಆದ್ರೆ ನಮ್ಮ ಚಾನೆಲ್ ಮುಖಾಂತರ ಅಮೂಲ್ಯ ಅವರ ಭಾವಿ ಪತಿ ಜಗದೀಶ್ ಎನ್ ಓ ಸಿ ಕೊಟ್ಟಿದ್ದಾರೆ ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟ್ ಹಾಗಾಗಿ ಮುಂದೆನೂ ಕೂಡ ಅವರು ಸಿನಿಮಾದಲ್ಲಿ ಅಭಿನಯಿಸಬಹುದು ಅಂತಕ್ಕಂತ ಒಂದು ಸಿಹಿಸು ಸ್ಯಾಂಡಲ್ವುಡ್ ನಲ್ಲಿ ಮತ್ತೊಂದು ಗಲಾಟೆ ಶುರುವಾಗಿದೆ ಏನು ಅಂತ ನೋಡಿ ಅಡುಗೆ ಸಿಲಿಂಡರ್ ಸ್ಫೋಟಗೊಂಡ ತೀವ್ರತೆಗೆ ಎರಡು ಮನೆಗಳು ಧ್ವಂಸಗೊಂಡಿದೆ ಚಿಕ್ಕಬಳ್ಳಾಪುರ ಜಿಲ್ಲೆ ದೊಡ್ಡಬಳ್ಳಾಪುರ ತಾಲೂಕಿನ ಚಿಕ್ಕ ಬೆಳವಂಗಲ ಗ್ರಾಮದಲ್ಲಿರುವ ನಾಗರತ್ನ ಅನ್ನೋರ ಮನೆಯಲ್ಲಿ ಸಿಲಿಂಡರ್ ಸ್ಫೋಟಗೊಂಡಿದೆ